ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಂಜೀವನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರೋ ಗಂಟೆನ ಪ್ರೆಸ್ ಮಾಡಿ. ನಿಮಗೆ ಪದೇ ಪದೇ ಶೀತ, ಕೆಮ್ಮು, ಗಂಟ್ಲು ನೋವು, ಕಫ ಆಗ್ತಾ ಇದ್ದರೆ ನಾನು ಹೇಳೋ ಮನೆಮದ್ದನ್ನು ಬಳಸಿ ಖಂಡಿತ ಕಡಿಮೆ ಆಗುತ್ತೆ. ಈ ಮನೆಮದ್ದನ್ನು 3 ವರ್ಷದ ಮೇಲ್ಪಟ್ಟ ಎಲ್ಲರೂ ಬಳಸ್ಬೋದು. ಈ ಮನೆಮದ್ದಿಗೆ ಬೇಕಾಗಿರೋದು ವೀಳ್ಯದೆಲೆ 2ರಿಂದ 3 ಬೇಕು. ವೀಳ್ಯದೆಲೆನ ನೀಟಾಗಿ ಕ್ಲೀನ್ ಮಾಡಿ ಬಳಸಿ ತೊಟ್ಟನ್ನ ತೆಗೆದ್ಬಿಡಿ. ಜೊತೆಗೆ ತುಳಸಿ ಎಲೆಗಳು ಬೇಕು 12ರಿಂದ 15. ತುಳಸಿ ಎಲೆಗಳನ್ನು ಚೆನ್ನಾಗಿ ತೊಳೆದು ಬಳಸಬೇಕು, ಧೂಳಿರುತ್ತೆ. ಶುದ್ಧವಾದ ಅರಿಶಿನ ಬಳಸಿ, ಅರಿಶಿನ ಕೊಂಬು ಬಳಸಿದ್ರೆ ಇನ್ನೂ ಉತ್ತಮ. 2 ಟೀ ಸ್ಪೂನ್ ಅಷ್ಟು ಬೇಕು. ಡ್ರೈ ಜಿಂಜರ್ ಪೌಡರ್, ಒಣ ಶುಂಠಿನ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಧೂಳು ಇರುತ್ತೆ. ನಂತರ ಅದನ್ನ ಚೆನ್ನಾಗಿ ಹುರಿದು ಪುಡಿ ಮಾಡ್ಕೊಳ್ಳಿ. ಒಣ ಶುಂಠಿ ಪುಡಿ 2 ಟೀ ಸ್ಪೂನ್ ಅಷ್ಟು ಬೇಕು. ನಂತರ ಒಂದು ಪ್ಯಾನ್ ತೊಗೊಳ್ಳಿ ಫ್ರೆಂಡ್ಸ್, ಒಂದು ಪ್ಯಾನಲ್ಲಿ ಜೀರಿಗೆ 2 ಟೀ ಸ್ಪೂನ್ ಅಷ್ಟು ಹಾಕೊಳ್ಳಿ. ಓಂ ಕಾಳು, ಅಜ್ವೈನ್, ಓಂ ಕಾಳು 2 ಟೀ ಸ್ಪೂನ್ ಅಷ್ಟು ಹಾಕಿ. ಅದರ ಜೊತೆಗೆ ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕಾಳು ಮೆಣಸು 2ರಿಂದ 3 ತೊಗೊಳ್ಳಿ ಸಾಕು. ಈ 3 ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಜೀರಿಗೆ, ಓಂ ಕಾಳು, ಕಾಳು ಮೆಣಸು ಅವು 3 ಚೆನ್ನಾಗಿ ಫ್ರೈ ಮಾಡಿ ಪೌಡರ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ 200 ml ಅಷ್ಟು ನೀರು ಹಾಕ್ಕೊಳ್ಳಿ. ಕುದಿಯೋಕ್ಕಿಡಿ ಫ್ರೆಂಡ್ಸ್. ನೀರು ಕುದಿಬೇಕಾದ್ರೆ ಅದಕ್ಕೆ ನೀವು ಪುಡಿ ಮಾಡ್ಕೊಂಡಿರ್ತೀರಲ್ವ, ಜೀರಿಗೆ, ಓಂ ಕಾಳು, ಮೆಣಸಿನ ಪುಡಿ ಹಾಕ್ಕೊಳ್ಳಿ. ತುಳಸಿ, ವೀಳ್ಯದೆಲೆ, ಶುಂಠಿ, ಅರಿಶಿನ ಎಲ್ಲನೂ ಹಾಕಿ 10ರಿಂದ 15 ನಿಮಿಷ ಕುದಿಸ್ಬೇಕು. 200 ml ನೀರು 100 ml ಆಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಕುದಿಸಿ. ಅಂದರೆ ನೀವು 1 ಗ್ಲಾಸ್ ನೀರು ತೊಗೊಂಡಿದ್ರೆ ಅರ್ಧ ಗ್ಲಾಸ್ ನೀರು ಹಾಕಬೇಕು, ಅಲ್ಲಿವರೆಗೂ ಕುದಿಸಿ. ನಂತರ ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಉಗುರು ಬೆಚ್ಚಗಾದಾಗ ಅದಕ್ಕೆ ಜೇನುತುಪ್ಪ 2 ಟೀ ಸ್ಪೂನ್ ಅಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡೀರಿ. ಡಯಾಬಿಟಿಸ್ ಪೇಷಂಟ್ಸ್ ಆದರೆ ಜೇನುತುಪ್ಪ ಹಾಕೋಬಾರ್ದು. ಇದನ್ನು ಎಲ್ಲರೂ ಮಾಡ್ಬೋದು ಫ್ರೆಂಡ್ಸ್. 3 ವರ್ಷದ ಮೇಲ್ಪಟ್ಟ ಎಲ್ಲರೂ ಕುಡಿಬೋದು. ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಲೇ ಕುಡಿಬೇಕು. 3ರಿಂದ 5 ವರ್ಷದ ಮಕ್ಕಳಾದರೆ 3 ಟೀ ಸ್ಪೂನ್ ಅಷ್ಟು ಕುಡೀರಿ ಸಾಕು. 6 ವರ್ಷದಿಂದ 10 ವರ್ಷದ ಮಕ್ಕಳಾದರೆ 8 ಟೀ ಸ್ಪೂನ್ ಅಷ್ಟು ಸಾಕಾಗುತ್ತೆ. 10 ವರ್ಷಕ್ಕಿಂತ ಮೇಲ್ಪಟ್ಟವರಾದರೆ 100 ml ಅಷ್ಟು. ಈ ಕಷಾಯನ ಪ್ರತಿದಿನ 2 ಟೈಮ್ ಕುಡೀರಿ. ಖಂಡಿತ ನಿಮ್ಮ ಶೀತ, ಕೆಮ್ಮು, ಕಫ ಎಲ್ಲ ಕಡಿಮೆ ಆಗುತ್ತೆ. ನಿಮಗೆ, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಪದೇ ಪದೇ ಶೀತ, ಕೆಮ್ಮು, ಕಫ, ಗಂಟ್ಲು ನೋವು ಆಗ್ತಾ ಇದ್ದರೆ ಈ ಮನೆಮದ್ದನ್ನು ಬಳಸಿ ಖಂಡಿತ ಕಡಿಮೆ ಆಗುತ್ತೆ. ಒಂದು ಮಾತು ಫ್ರೆಂಡ್ಸ್, ನಿಮ್ಮ ಮನೆಯೇ ಹಾಸ್ಪಿಟಲ್, ನಿಮ್ಮ ಅಡುಗೆ ಮನೆಯೇ ಮೆಡಿಕಲ್ ಶಾಪ್, ಅಮ್ಮನೇ ಡಾಕ್ಟರ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.